ಓಹೋ ಮುರವೈರಿಯೇ ನೋಡಿ ಎನ್ನಯ ಸೌರ್ಯ, ಕುದುರೆಯನ್ನು ಕಟ್ಟಿದ ವೀರರನ್ನು ಜಯಿಸುವೆನು ನಾನಿರಲಾಗಿ ರಾಜ ಸಂತಾನವೇ ಬಳರೆ ಸಂಭ್ರಮದಿಂದ ಯುದ್ಧ ಮಾಡುವ ಸಿದ್ಧ ಪುರುಷನ್ನು ನಾನಿರಲಾಗಿ ಬುದ್ಧಿಹೀನನಾದ ತಾಮ್ರದ ಜನನ್ನು ಒದ್ದು ಕಡಿವೆ ತಂದೆಯ ಒಪ್ಪಿಸುವೆನು ಮಾವ. ಪಾರ್ಥನಂದನ ಕದನದಲ್ಲಿ ಇಂದ ಕೆಟ್ಟ ಕಾಲ ಮುಂದಕ್ಕಿಡದವರ ಗಂಡದ ಲೋಕದೊಳ ಬೆದರ್ಗೊಂಡ ಇಂದ್ರ ಸಂಜಾತನಾದ ಬಬ್ರುವಾಹನ ಎಂದಿನ ಖಂಡನದೊಳ ತಾಮ್ರಧ್ವಜನ ಸೈನ್ಯ ಸಮೂಹಗಳೆಲ್ಲ ಒಂದುಗೂಡಿ ಬಂದು ನಿಲ್ಲಲೇ ಬಾಬು. ಪಾರ್ಥನಂದನ ಎತ್ತಿದ ಧನಸ್ಸನ್ನು ತಳ್ಳಕಿಳಿ ಜನರ ಛತ್ರಿಯನ್ನೆಲ್ಲ ಬೆಂದು ಛಾತ್ರೋತಿಗೆ ಪ್ರತಿ ಉತ್ತರನಾಗಿ ಕುತ್ತಿಯ ಮೇಲೆ 10 ಶಾಸ್ತ್ರ ವರ್ಷ ಬಹಳದಲ್ಲಿ ಬಲ. ಅಬೋ ಕೃಷ್ಣ ಬಬ್ರುವಾಹನ ರಣಕುಂಬಿನಿಗೆ ಬಂದು ಡಂಬಕತನ ಮಮತೋರ ಹಿಂದಡೆ ಇಟ್ಟರೆ ಬೋಳಿರ್ರೆ ನೋಡುವ ಜಾಂಬಾರಿಯು ಪಾತನು ಎಂತ ಎಂಬೇಡಿ ಪುತ್ರನ್ನು ಪಡೆದು ನಿಂದು ಮನನೊಂದು ಕಳೆದು ಬಿಡನು ಮುರವೈರಿ ಭಕ್ತರೋದ್ಧಾರಿ. ಅಹೋ ಬಾಲಕರೇ, ಹಾಗಾದರೆ ಹೇಳುವನು ಚೆನ್ನಾಗಿ ಕೇಳಿರೆ. ಇರಲಿ ಮಹಾಪ್ರಳಯ ಬರಲಿ ನಿಮ್ಮ ಗುರಿಯು ಒಂದೇ ಇರಲಿ. ಬಾರಸಿರಲಿ ಇರಲಿ ಮಹಾಪ್ರಳಯ ಬರಲಿ ನಿಮ್ಮ ಗುರಿಯು ಒಂದೇ ಇರಲಿ. ಆದಿರಲ್ಲಿ ಸಮರವನ್ನು ಮಾಡಿ ಜಗದಲ್ಲಿ ಕೀರ್ತಿಯಾಗಲಿ. ಸಮರವನ್ನು ಮಾಡಿ ಜಗದಲ್ಲ ಕೀರ್ತಿಯಾಗಲಿ. ಬಾರೆ ಬಾಲಕರೇ ನನ್ನ ಕಣಿಸುವ ಭಕ್ತರೇ, ಬೇರುವೆನೋ ನಾನಿನ್ನು ಪಾಂಡವ ಸಂಭವರೇ. ಆ ಬಾಲಕರೇ, ನಾನು ಎಷ್ಟು ಹೇಳಿದ ಕಾಲಕ್ಕೂ ನಿಮ್ಮ ಪೌರುಷವನ್ನು ಆ ತಾಮ್ರಧ್ವಜನಲ್ಲಿ ತೋರಿಸಬೇಕೆನ್ನುವುದು ನಿಮ್ಮ ಅಭಿಮತವಿದ್ದಾಗಿದೆ. ಆಗಲಿ, ನಿಮ್ಮ ಮನಸ್ಸಿನ ಇಚ್ಛೆಯಂತೆ ಸೈನ್ಯವನ್ನು ವೃತ್ತಾಕಾರವಾಗಿ ನಿಲ್ಲಿಸಿರಿ. ಒಳಭಾಗದಲ್ಲಿ ಅನುಸಾಲ್ವನನ್ನು, ಕಣ್ಣಿನ ಭಾಗದಲ್ಲಿ ಹಂಸಧ್ವಜನನ್ನು, ಎಡಭಾಗದಲ್ಲಿ ನೀಲಧ್ವಜನನ್ನು ನಿಲ್ಲಿಸಿರಿ. ಇನ್ನು ತಾಮ್ರಧ್ವಜನನ್ನು ಗೆದ್ದು ಕುದುರೆಯೊಂದಿಗೆ ಕಪ್ಪಂ ತೆಗೆದುಕೊಳ್ಳೋಣ. ಜಾಗ್ರತೆಯಿಂದ ಯುದ್ಧ ಕೇಳಿರೋ ಯೂರರೇ, ಅಸಹಾಯ ಸೂರರೇ. ತಾಮ್ರಧ್ವಜ ಬರಬೇಕು, ತಾಮ್ರಧ್ವಜ. ಮಂತ್ರಿಯಾದ ನಕಲ ಧ್ವಜ ಅಣ್ಣವರ ಯಜ್ಞದ ಕುದುರೆಯನ್ನು ಕಟ್ಟಿದ್ದಾಯಿತು.
ಪಾಂಡುವೀರರಂಬ ಬಂಡರನ್ನ ಎಂದು ಕಣ್ಣಿನ ತೊಳ್ಕಂಡ್ರಿಸಿ ಮಾರ್ತಾಂಡ ಮಂಡಲದ ಸಮದಂಡಿಯನ್ನು ದಗಿಸಿ ಬರುವೆ. ಮಂತ್ರಿ ಶೇಖರ ರಾಜಶೇಖರ ಪಾಂಡವರ ಕುದುರೆಯನ್ನು ಕಾದು ಬಂದಿರೋ ಪಾಂಡವರ ನಿಬ್ಬಣ್ಣದೊಳಗೆ ಎದುರಾಗಿ ಬರುವ ಒಬ್ಬೊಬ್ಬರನ್ನು ಮೊಬ್ಬ ಬಿಡಿಸಿ ಸಬ್ರಾಯರನೇ ಬರಗಾಗುವಂತೆ ಮಾಡಿ ಬಳಿದ ಈ ಮಾತು ಸಹಜ. ಆಹೋ ತೀರ ಭುಜಾಗ್ರೇಶ್ವರನಾದ ಯುವರಾಜ, ಓಹೋ ಮಂತ್ರಿ, ನೋಡನ್ನ ಅರ್ಧ ಚಂದ್ರ ಕುದಿಯ ತೇಜ. ರಾಜ ಮಂತ್ರಿ ಶೇಖರ, ಪಾಂಡವರ ಸೈನ್ಯ ಕೈತ್ಯ ಯುದ್ಧ ಮಂಕುಡಸಲು ಸುತ್ತರಾಗಿರದೆಂದು ಬದ್ದ ಕೃಷ್ಣನು. ರಾಜ ಮಂತ್ರಿ ಶೇಖರ, ಪಂಚಚೈನ ಶಬ್ದ ಕೈದಿಯನು ಇದು ಅಲ್ಲದ ಸಮಬುದ್ಧಿ ಎಂದು ಯುದ್ಧಕ್ಕೆ ಬರುವ ವ್ಯಕ್ತಿಮನನ್ನು ಗುದ್ದಿ ಇತ್ತದ ಅವನಿಗೆ ಬುದ್ಧಿಯಂ ಕಲ್ಲಿಸಬಲ್ಲ ನಾನು. ಅವನ ಯಜ್ಞದ ಕುದುರೆಯ ಬಳಿಗೆ ಹೋಗುವನು ರಾಜ ಚಂದ್ರಗುಡಿ ತೇಜ. ಓಹೋ ಬಳಿ ಬಳಿ ರೈಯಲಾಯಿ ಸಾರತೆ ಭೂಪತಿ ಪ್ರಚಂಡ ಗಂಡು ಗಲಿಗಳ ಗಂಡ ಭುಜ ಬಲ ದಂಡ ಎಂಡ ಮಂಡಲ ರಾಯರ ಗಂಡ ರಣ ಪ್ರಚಂಡನೆನಿಸಿದ ಈ ಭೂಮಂಡಲದ ಎನಿಗೆ ಯಾರು ಸರಿಸೆ ಇಲ್ಲವೆಂದು ಬೇರೆ ಎನ್ನುವಡಿ ದಾರಿಯ ಬಿಡೆ ಬರ ಅಡ್ಡ ಬಂದವರ ಎದೆ ಗುಂಡಿಗ ಎನ್ನ ಕಡೆ ಹಾ. ಬಳಿರ ಹಾದುರಿಯದಿಂದ ರಥವ ನೋಡಿ ಸಾರದೆ ಅದು ಜಾಗ್ರತೆ. ಇನ್ನೆಷ್ಟು ಭೂಪತಿ ಕುದುರೆಯ ಮಂದರಿಯದ ಬಂಡಿಗೆ ಸಮವೈರಿಯಾಗಿ ನಿಂತಿರುವೆಯಾ? ಸಹಜವಾಗಿ ನಿಂತಿರುವನಲ್ಲ ಈ ಭಂಡ. ನಾರಾಯಣ ಯಜ್ಞದ ಕುದುರೆಯಂ ಕಡಿವಾಣ ಹಿಡಿಯಬಹುದು ಅಂದ ಮೇಲೆ ಬಳಿರ ಸರ್ವವನ್ನು ಪಡೆದಪ್ಪಿಸಿದಂತಾಯ್ತು. ಮೂರ್ಖ, ಎಲೈ ಮೂರ್ಖ, ನೀನು ಮಾಡಿದ ಉಚ್ಚತನದಿಂದ ನರನಾರಾಯಣರಿಬ್ಬರು ಒಬ್ಬೊಬ್ಬರಾಗಿ ನಿನ್ನ ಗರ್ವಕಾರಕಲ ಸಲಪಡಲಾರರು. ಸಹಜವಾಗಿ ಸದಪಾಡಲ್ಲ ಈ ಮೂರ್ಖ. ಭ್ರಷ್ಟ ಎಲೈ ಭಂಡ, ತತ್ಪ್ರಯುಕ್ತ ಈ ಪ್ರದ್ಯುಮ್ನ ಕಾಲಿಗೆ ಬಿದ್ದು ಎನ್ನ ಸಂಗಡಿಯು ಬಾಲಿಗೆ ಬಂದರೆ ಕ್ಷಮ ಎಂಬ ಸದ್ವಾರ್ತೆಯನ್ನು ಕೊಡಿಸುವನು ಮೈರುದ ಪುತ್ರ ಸದಮಲ ಗುಣಗಾತ್ರ. ಬಳಿ ಬಳಿ ರೈಯಲ ಈ ಬ್ರಹ್ಮನೇ, ನಿನ್ನ ಜನಕನಾದ ಶ್ರೀಕೃಷ್ಣನು ನಿನ್ನ ಮಾವನಾದ ಪಾರ್ಥನು ನಿನ್ನ ಕಳಿಸಿದ ವಾರ್ತೆ ಎನ್ನ ಮುಂದೆ ಬೇಡಿದೆಯಾ? ಮೊತ್ತ ಮುಗಿಯರ ಮುಂದೆ ಸುರಿಸುವ ಸುದ್ದಿಗಳನ್ನು ತಿದ್ದಿ ತಿದ್ದಿ ಎಳಲಿಕ್ಕೆ ಬಂದಿರುವೆಯಾ? ಎಲೈ ಬುದ್ಧಿಶೂನ್ಯನೇ, ನಿಮ್ಮ ಯಜ್ಞದ ಕುದುರೆಯ ಪಣಿ ಏಳು ಬರದಲಿಕ್ಕಿದಂತೆ ವರ್ತಿಸದನಾಗಲೇ ನಿನ್ನ ಕಾಲಿಗೆ ವಿದ್ಯಳೋ ಪ್ರಾರಬ್ಧ ನನಗಿಲ್ಲ. ಎಲೈ ಮೂರ್ಖ, ನಿಮ್ಮ ಸೈನ್ಯ ಸಮುದ್ರ ಕಲಕವನ ಮುಂದೆ ಕೈ ಮುದ್ದೆಯ ಮಾತುಗಳನ್ನು ಆಡಲು ಬಂದಿರುವೆ ಬುದ್ಧಿಶೂನ್ಯ. ಎನ್ನ ಮುಂದೆ ಸತತ ನಿನ್ನ ದೌರ್ಜನ್ಯ. ಇದರಿಂದ ಏನು ಫಲ? ಎಲೈ ಕೃಷ್ಣನ ಬಾಲ, ಇದರಿಂದ ನಿನಗೇನು ಫಲ? ಯಜ್ಞದ ಬೆಂಗಾವಲಿಗೆ ಬಂದ ವೀರಾದ ವೀರನಂದು ಮರಿಯೊರೆದೆ ನಾಯನ ಪಕ್ಷದಲ್ಲಿ ಸೇರಿಸುವಿಯಾ? ಸಹಜವಾಗಿ ಸೇರಿಸುವನಲೈ ಬಂಡ. ಕಪರ್ತಿಯ ವೀರತ್ವವನ್ನರಿಯದ ಸರ್ರನ ಆಧಾರ ಚಕ್ರ ಕಳಿಸಿದ ಆರಮುಖದ ಪೌರನಿಂದ ತಾರಕಾದಿಗಳ ಸಿರವನ್ನರಿಸಿದ ಮರಣ ವೀರತ್ವವನ್ನರಿಯದೆ ಎಲೈ ಭಂಡ, ನಿನಗೆ ಧೈರ್ಯವಿದ್ದರೆ ಈ ಪುರುಷ ಸಂಗ್ರಾಮದೊಡನಿದ್ದವನ್ನು ಮಾಡೋ ದುರ್ಗವನ್ನೇನಿಗೂ ಒಪ್ಪಿಸಿ ಶರಣಾಗತನಾಗು ಕುಮಾರ. ನಿನಗೆ ಅದಕ್ಕೆ ಈ ಭಾರ. ಹಳಿರೇ ಎಲೈ ಮಾರ ಪರ ನಾರಿಯರಿಗೆ ಇತಕರ ಪುರುಷ ಶೂರರಿಗೆ ಸೂರ ಕಾಮಾಂಧ ಭರಿತದಲ್ಲಿ ಸಂಚಾರ ಸಂಸಾರ ಸಾಗರದೊಳು ಸೂರ ನೀನು ಚಲಿಸುವುದೇ ಅನಚಾರ. ಬಳಿರ ಅಹಂಕಾರ ಈಶ್ವರನಿಂದ ಶಂಭ್ರಾಸುರನ ಪ್ರಾಣ ಅಪಹಾರ ಧೀರ ಸಾಗದ ನಾರಿಯನ ಮನೋಹರ. ಬಳಿರ ಯಾರಿಗೆ ಬಂದ್ರು ಸ್ವಲ್ಪ ತಾಳು ತೋರಿಸುವೆ. ಮೂರ್ಖ, ಇಲ್ಲಿಗೆ ತಕ್ಕೆ ಬಂದಿಯ ಮಾರ ನಿನಗೆ ತಿಳಿಯದೆ ಎನ್ನ ಭುಜಬಲ ಶೌರ್ಯ ಸಾರ. ನೀನರಿಗೆ ಬಾಣಬತ್ತಳಿಕೆಯ ವಿಚಾರ, ಯಾದವರಾದ ನಿಮ್ಮ ಶೂರತ್ವಕ್ಕೆ ಕೊಡುವನಿ ಹಿಡಿ ಹಿಡಿ ನಿನ್ನ ಜೀವಕ್ಕೆ ಸಂಚಕಾರ ನಿನ್ನ ಪ್ರಾಣಕ್ಕೆ ಆಗಲೇ
ನಿನ್ನೊಡನೆ ಯುದ್ಧವನ್ನ ಮಾಡದಿರು ಪೋರ ಸೇರಿಸೋರಿ ನಿನ್ನೊಮ್ಮೆ ಮುಗ್ರ ಚೋರನಾದ ತಾಮ್ರಧ್ವಜನೇ ಪ್ರತ್ಯುಂಬನೆಂಬ ಮೂಡಬಸಿವೆ ಯಾತಕ್ಕೆ ನಿನಗೆ ಅಲ್ಲ ಸಲ್ಲದ ಮಾತುಗಳ ಮಾತನಾಡಿದರೆ ಮಾಡುದರೆ ಈ ಮೂರ್ಖ ಸಲ್ಲದ ನುಡಿಗಳ ಮಾಡುತ್ತಾ ಬೆಲ್ಲ ಮುದ್ದೆ ಅಂಕರಿಸಿದ ಮಾತ್ರಕ್ಕೆ ಎನ್ನ ಕಲ್ಲದೆ ಏನಾದರೂ ಛಲ್ಲನ್ನುವುದೇ ಎಲಾಯಿ ಭ್ರಷ್ಟ ಎಲಾಯಿ ಭಂಡ ಎನ್ನ ಪಂಚ ಬಿಲ್ಲಿನ ಕೊನೆ ಅಂಚಿನಿಂದ ನಿನ್ನೆ ಹಲ್ಲುಗಳ ಮುರಿದು ಬಿಡುವನ ಸ್ವಲ್ಪ ತಾಳಲೆ ಎದಮ ಯಾರು ಮುರಿಯುವರು ಭ್ರಷ್ಟ ಎಲಾಯಿ ಭಂಡ ಬಲ್ಲ ಬಲ್ಲಂತ ರೀತಿ ಸಲ್ಲದ ಸೊಲ್ಲಿನಿಂದ ಎನ್ನ ಅಂಗೀಕರಿಸುವೆಯಲ್ಲ ಕುಲ್ಲದಂತೆ ಮಾತನಾಡಿದೆಯಲ್ಲ ಅಲ್ಲ ದ್ವಾರಕ ನಂದು ಹರಿಯಲಿಲ್ಲ ಹೊಳಿರ್ರ ಎನ್ನಂ ನಲ್ಲ ಹೇರೆಂದು ಪೊಗಳಿದೆಯಲ್ಲ ನಲ್ಲ ಇಲ್ಲದೆ ಈ ಗ್ರಾಮವೇ ಇಲ್ಲ ಇಷ್ಟಾದರೂ ನಿನಗೆ ತಿಳಿಯಲಿಲ್ಲ ನಿನಗೆ ಇಂಥ ಅಜ್ಞಾನ ತುಂಬಿತಲ್ಲ ಕಲಿಸುವನು ನಿನಗೆ ಬಿಲ್ಲ ತೆರವಲ್ಲ ನಿನಗೆ ನೀ ಹಿಡನೇ ಅಲ್ಲ ಯಜ್ಞದ ಕುದುರೆ ಎಂಬಿಟ್ಟು ಹಿಂದಕ್ಕೆ ಆಳುಕುಲ್ಲ ಮುರಿದು ಬಿಡು ನಿನ್ನಯ ಅಲ್ಲ ನೀನು ಎನ್ನೋಳ ಮಾಡಿದೆ ಯುದ್ಧಮಂ ಕಷ್ಟಪಟ್ಟು ಬಾಂಡಗಳಂಬಿಡಬೇಕಾದಷ್ಟು ಆದರೆ ಕೊನೆ ಮುಟ್ಟಲಲ್ಲಿ ನನಗೆ ಸಾಕಾಗುವಷ್ಟು ನೀನೆಷ್ಟು ನಿನ್ನ ಪರಾಕ್ರಮವೆಷ್ಟು ನಿನಗೆ ತಿಳಿಯದು ಈ ಯುದ್ಧದ ಪಟ್ಟ ನೀನಷ್ಟು ನಿನ್ನ ಪರಾಕ್ರಮವೆಷ್ಟು ನಿನಗೆ ತಿಳಿಯದು ಈ ಯುದ್ಧದ ಪಟ್ಟ ಎಲೈ ಭಂಡ ಎಲೈ ಹದಮ ಜಾಣಿಯರಾದ ಸ್ತ್ರೀಯರ ಮುಂದೆ ವೀಣೆಯನ್ನು ಬಾರಿಸುವುದ ಬೆಟ್ಟ ಈ ವೀರಾಂಗಿತ ನಮ್ಮ ತಡವಿದ್ದೇಗ ಇಷ್ಟ ಯಜ್ಞ ಮಾಡಬೇಕೆಂದು ಕುದುರೆಯನ್ನು ಬಿಟ್ಟು ಮೂರ್ಖ ಯಾದವರಾದ ನಿಮಗೆ ಅಭಿಮಾನವಿಷ್ಟ ನೀನೇಕೆ ಬಂದಿಯೋ ಬಾಣ ತೊಟ್ಟು ನಿನಗೆ ತಿಳಿಯದಿ ತಾಮ್ರದ ಜನ ಶೌರ್ಯದ ಗುಟ್ಟ ಬಟ್ಟ ಬಯ್ಯಲಾಯ್ತಲ್ಲ ಪಾಂಡವರ ಹೇಳಿತನ ರಟ್ಟು ಆದರೆ ನನಗೆ ಅವಶ್ಯಕವಾಗಿರುವುದು ಶ್ರೀಕೃಷ್ಣ ಪರಮಾತ್ಮನ ಪಾದದ ಪಟ್ಟ ಮಲಿನ ಇನ್ನು ಎನ್ನೊಡನೆ ಮಾತಾಡಲು ಬಿಟ್ಟು ಸಂತೋಷವಾದ ಭ್ರಷ್ಟ ಪರಮ ಪಾವಿಷ್ಟ ಇದರ ಮೇಲೆ ನಿನ್ನಿಷ್ಟ ಬಂದು ತಗುವುದು ನೋಡಿ ನಿನಗೆ ಕಷ್ಟ ಎಲೈ ಕೃಷ್ಣನ ಬಾಲ ಈಗ ಸೌರ್ಯವಂತನಾದ ಎನ್ನ ಮುಂದೆ ನಿನ್ನ ಆಟವು ಆವೇಶವು ಸಾಗುವುದೇ ಎಲೆ ಹದಮ ಏನದೊಂದು ನುಡಿ ಲಾಲಿಸು ಜೀವಿಯಾದ ತಾಮ್ರಧ್ವಜ ಎಲೈ ಪ್ರಥಮನೆಂಬ ಮುಡಬಸಿವೆ ಈಗನ ಸೌರ್ಯವಂತನಾದ ಎನ್ನ ಮುಂದೆ ನಿನ್ನ ಆಟವು ಆವೇಶವು ಸಾಗುವುದೇ ಸ್ವಲ್ಪ ತಾಳಲೆ ಅದಮ ಯಾರು ಸಾಗಿಸವರು ಎಲೈ ಅದಮ ಎಲೈ ಮೂರ್ಖ ಎನ್ನ ಕರದೊಳ್ ಮೆರೆಯುವ ಕನಕಾಸ್ತ್ರದಿಂದ ನಿನ್ನ ತನವನ್ನು ಕಂಡ್ರಿಸಿ ಏನದ ಬಣಿವ ಬಟ್ಟೆ ಇಂಡು ಭೂತಾಂಗ ದಂಡಿಯಾಗಿ ಉಣಬಡಿಸುವೆ ಯಾರು ಉಣಬಡಿಸುವರು ಎಲೈ ಮೂರ್ಖ ಎಲೈ ಬಂಡ ಸುಮ್ಮನೆ ಎನ್ನ ಕೈಯಲ್ಲಿ ಸಾಯಬೇಡ ಇನ್ನು ಎನ್ನೊಡನೆ ಯುದ್ಧವನ್ನು ಮಾಡ ಮೂರ್ಖ ಮಾಡಿದ್ರು ತರ್ಕ ಬಳಿ ಬಳಿರೇ ಎಲೈ ಪ್ರಥಮನೆ ಹೆಚ್ಚಿನ ಮಾತುಗಳಿಂದ ಏನು ಪ್ರಯೋಜನವಿಲ್ಲ ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲ ಬಂಡ ಎಲೈ ಪ್ರಥಮನೆ ನಿನಗೆ ಇಂಥ ತಿರಸ್ಕಾರವೇ ಈ ಸೃಷ್ಟಿಯೋ ನೀನು
ನೀನೇ ಮಹಾಬಲಿಷ್ಠನೆಂದು ಗರ್ವಪಟ್ಟಿರುವೆಯಾ? ಸಹಜವಾಗಿ ಪಟ್ಟಿರುವನಲೇ ಸಮ. ಎಲಾಯಿ ಮಧಾಂಧನೇ, ಎಲಾಯಿ ಮೂರ್ಖನೇ, ಮಧಾಂಧರ ಮದ ಬೇರೆದ ಮದ ಗಜವನ್ನು ಕರ್ರನಿಸಿದ ಸಿಂಹದಂತಿರುವ ನಿನ್ನ ಮದವನ್ನು ಗೋಣು ಮುರಿದು ಗಗನ ಮಂಡಲಕ್ಕೆ ಒಗೆದಿತ್ತಡೆ. ಕುಮಾರನಾಗಿ ಹುಟ್ಟಿ ಸಾರ್ಥಕವೇನೋ? ಎಲಾಯಿ ಭಂಡ, ಉದರ ತೆಗೆದುಕೊಂಡು ಹೋಗುವೆನು. ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲೈ ಪೌರಾಣ್ಯಡಿಯಲ್ಲಿ ನಮ್ಮಿಬ್ಬರಿಗೆ ದುರ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೈ ಭಂಡ. ಎಲ್ಲಿ ತನಕ ಇದ್ರೆ ತಿಂಬ ತನಕ, ಇದ್ರೆ ತಿಂಬೋ ತನಕ, ಸತ್ತಾಗ ಬರಬರ ತಮ್ಮ ಕೋಣಿ ತನಕ, ಸತ್ತಾಗ ಬರಬರ ತಮ್ಮ ಕೋಣಿ ತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಬರ್ದಾಡ್ತಿ ತಮ್ಮ, ಯಾಕೆ ಬರ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ, ನೀನೊಗಗಳಿಗೆ ತಮ್ಮ ಕಣ್ಣ ಮೋಚೆ ಮಣ್ಣ ಮೋಚೆ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಇದ್ದಂಗ ಮಣ್ಣಗಳಿಗೆ ಬೆಳೆಯೋ ತನಕ, ಇನ್ನಾದಿಗೆ ಕುಂಗಿ ತನಕ, ಅಣ್ಣ ತಮ್ಮ ಅಕ್ಕ ತಂಗಿ ಬೆಳೆಯೋ ತನಕ, ಯಾಕೆ ಬರ್ದಾಡ್ತಿ ತಮ್ಮ, ಯಾಕೆ ಬರ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ, ನೀನೊಗಗಳಿಗೆ ತಮ್ಮ ಕಣ್ಣ ಮೋಚಿ ಮಣ್ಣ ಮೋಚಿ, ನೀನೊಗ. ಬಳಿ ಬಳಿರೇ ಎಲಾಯಿ ಸಾರಥಿ, ಹೇಗಿರುವುದ ನೋಡಿ ಪ್ರಥಮನ ರೀತಿ. ಹೌದು ದೇವ. ಮರಣದ ಲೆಕ್ಕದ ಬುಕ್ಕದೊಳು ಸೇರಿಸಿವನ ಪರಾಕ್ರಮದ ಭಂಗದ ಪದ್ಧತಿ. ಇನ್ನು ಪ್ರಥಮನ ಗೆದ್ದನೆಂದು ಹೊಡಿ ದಿಗ್ವಿಜಯ ಹಾರದೆ. ಇನ್ನು ಯುದ್ಧಕ್ಕೆ ಬರುವವರಿದ್ದರ ತಕ್ಷಣ ಬರೆಯಲು ಸಾರದೆ ಮಾಡಿದನು ಹದಹದೆ. ಇನ್ನೆಷ್ಟಂತಾಗಲಿ ಬಾಬುಜಿ. ಬಳಿರಿಯ ಎಲಾಯಿ ಕುಮುದ್ದತೆಯ ಪುತ್ರ, ಯಾತಕ್ಕೆ ಮಾಡುವ ಆತ್ಮ ಪೌರುಷನಾದ ಸ್ತೋತ್ರ. ಎಲಾಯಿ ಕರ್ಣನ ಪುತ್ರ, ನೀನ್ ಯಾಕೆ ಮೌನವಾಗದೆ? ದಾನಸೂರ ಕರ್ಣನ ಸುತನಾದ ಋಷಿಕೇತವು ಸಿದ್ಧ ಮಾಡಲು ಇದ್ದನಾಗಿರುವನೆಂದು ತಿಳಿಯದೆ ಬಳಿರ ಹಲಲಲಲಲಲಲಲಲ. ಏ ಭಂಡ, ಎಲಾಯಿ ಮೂರ್ಖ, ಪ್ರದ್ಯುಮ್ನನ್ನ ಗೆದ್ದನೆಂಬನ ಮನಗತ್ತಲಂ ನಿಲ್ಲಿಸ. ನಿಲ್ಲಿಸದಿದ್ದರೆ ಮಾಡುವುದೇನಲ್ಲ ಈ ಮೂರ್ಖ? ಒಬ್ಬರಂ ಗೆದ್ರೆ ಮಾತ್ರಕ್ಕೆ ಬಂದ ಭಾಗ್ಯವೇನು? ಇನ್ನು ಉಳಿದ ವೀರರ ಮಬ್ಬಿನಿಂದ ಇರುವರೆಂದು ತಿಳಿದಿರುವ್ಯಾ? ಸಹಜವಾಗಿ ತಿಳಿದಿರುವಂದ್ರೆ ಈ ಮೂರ್ಖ. ಎಲಾಯಿ ಭ್ರಷ್ಟ, ಎಲಾಯಿ ಭಂಡ, ಬಳಿರ ಕುದುರೆಯನ್ನು ಬಿಡಿಸಲು ನಾನೊಬ್ಬನಲ್ಲದೆ ಮತ್ತೊಬ್ಬರೇಕೆ ಆದಮ ನೋಡಿ ಎನ್ನೆಯ ಪರಾಕ್ರಮ. ಬಳಿರೇ ಎಲಾಯಿ ಋಷಿಕೇತುವೆಂಬ ಮೂಢಪಶುವೆ, ಎಲಾಯಿ ತಾಮ್ರದ ಜಂಬ ಮೂಢ ಪಶುವೆ, ಪ್ರದ್ಯುಮ್ನನ್ನ ಪರಾಜಯಗೊಳಿಸಿ ಚಿತ್ರಿಸಿರುವೆನು ನೋಡು. ಅವನ ಸಮಾಧಿಯ ಮೇಲೆ ನಿನ್ನ ಸಮಾಧಿಯು ನಿನಗಾಗುವುದು ಅವನಂತೆ. ಎಲಾಯಿ ಮೂರ್ಖ, ಎಲಾಯಿ ಬಂಡ, ಸೋಕ್ಕಿನಿಂದ ಮದವು ಕೇರಿ ಬಂದು ಎನ್ನಂತ ಮಕ್ಕ ಮಾರಿಯ ಪಕ್ಕಕ್ಕೆ ಬಂದು ಕಕಲಿತಿ ಪಡಿವೆ ಯಾಕೆ ಈಗೋ ಎನ್ನ ತರಿಸಿ ವರ್ಗನಿಗಳ ಮೂಡಿ ನಿನ್ನ ಮಣ್ಣ ಮುಕ್ಕಿಸಿ ನಿನ್ನ ಗಜಕ್ಕೆ ಬಿಕ್ಕಡಿಯುವಂತ ಮಾಡಿ ದಿಕ್ಕಿಗೆ ಚೆಲ್ಲಿಕ್ಕಿರಿದು ಬೆಳೆಯುವಂತೆ ಮಾಡುವನು. ಎಲಾಯಿ ಮೂರ್ಖ, ಎಲಾಯಿ ಬಂಡ, ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲೋ ಕರ್ಣನ ಕುಮಾರ, ಸಗಲಿ ನಮ್ಮಿಬ್ಬರಿಗೆ ದೂರ. ಎಲಾಯಿ ಬಳಿ ಬಳಿರೇ ಎಲಾಯಿ ಸಾರಥಿ, ನೋಡು ಇನ್ನು ಬಾಣಗಳ ಮೂಡಿ ಒಡಿ ಇವನ ಶಿರಕ್ಕೆ ಸೇರಿಸುವನ ಪ್ರದ್ಯುಮ್ನ ಲೆಕ್ಕಕ್ಕೆ ನೀನು ನೋಡುತ್ತಾ ನಿಂತರ ಸಾರಥಿ, ಅದು ಜಾಗ್ರತೆ. ಇನ್ನೆಷ್ಟಂತಾಗಲಿ ಬಾಬುಜಿ. ಎಲಾಯಿ ಹದಮನಾದ ತಾಮ್ರಧ್ವಜ, ನಿನ್ನ ಸೌರಕ್ಕೆ ನಾನು ಮೆಚ್ಚಿದೆ. ಮೆಚ್ಚಬೇಕು ಕರ್ಣನ ಕುಮಾರ. ಈಗ ನಾನು ಬಿಡುವ ಸರಾಂಗಳಂತರ ಅರಿಸಿಕೋ. ಬಳಿರ ವೀರನ ಮುಂದೆ ನಿನ್ನ ಪರಾಕ್ರಮ ಕೊಚ್ಚಿಕೊಳ್ಳುವ್ಯಾ? ಎಲಾಯಿ ಬಂಡ, ಎಲಾಯಿ ಮೂರ್ಖ, ಬಲ ಬಳಗೈ ಎಲಾಯಿ ಸಾರಥೆ ನೋಡಿದೆ ಈ ತಾಮ್ರಧ್ವಜನ ನೀತೆ. ನೋಡಿದನು ದೇವ. ಬಾಪು ತಾಮ್ರಧ್ವಜನನ್ನು ಎಚ್ಚರ ತಪ್ಪಿಸಿದೆ. ಇವನ ಅರ್ಧ ಕೃಷಿ ಸೈನ್ಯವು ಹೀಗೆ ಎತ್ತ ಹಡಗಿತು. ಆ ಸಾರಥೆ
ಇವನ ದೇಹದಿಂದ ರಕ್ತವು ಮೊರಸೋಸುವುದು ನೋಡಿದೆಯಾ ಸಾರಥೆ? ನೋಡಿ ನೋಡಿದ ಎಲ ಇದ್ರ ಹೇಡಿಯ ಪುತ್ರನೇ, ನಿನಗೆ ಎದುರು ಈ ಕುದುರೆಯನ್ನು ಬಿಡುವನೆ? ಸಹಜವಾಗಿ ಬಿಡುವೇಕಲೇ ಅದಮ. ಮುಂದಕ್ಕೆ ಇಟ್ಟ ಕಾಲ ಇನ್ನಕ್ಕೆ ಇಡುವುದು ಈ ಕ್ಷತ್ರಿಯರ ಧರ್ಮವಲ್ಲ. ಎಲೈ ಮುಖ, ಎಲೈ ಬಂಡ, ಕ್ಷತ್ರಿಯನಾದವನ್ನು ಸತ್ಯದ ಸೂತ್ರವನ್ನು ತಪ್ಪಿ ಈ ದಾತ್ರೆಯಲ್ಲಿ ಕಡುಪಾತ್ರಕ್ಕೆ ಜೀವಿಸಬಹುದೇ? ನನ್ನ ಕುಲ ಪುತ್ರನಾಗಿ ಇಂಥ ಅಪವಿತ್ರವಾದ ವ್ಯಾಖ್ಯವನ್ನು ನೋಡಿದ್ಯಾ? ಎಲೈ ಹನುಮ, ಎಲೈ ಬಂಡ, ನಿಮ್ಮ ತಂದೆಯಾದ ಕರ್ಣನ ಸೂತ್ರ ಮನೆಯಲ್ಲಿ ಬೆಳೆದ ತಾನು ವಿಪ್ರಪುತ್ರನೆಂದು ಹೇಳಿ ಯುದ್ಧ ಸೂತ್ರವನ್ನು ಅರಿಯಬೇಕಂತ ಸರ್ವ ವಿದ್ಯೆಯನ್ನು ಕಲಿತ ಬಳಿ ಎಲೈ ಭ್ರಷ್ಟ, ಅಂತ ಸುಳ್ಳು ವಂಶನತ್ವನಾದ ನೀನು ಅನಿತ್ಯವಾದ ಮಾತುಗಳನ್ನು ಆಡಲು ಬಂದಿರುವ ಬುದ್ಧಿಶೂನ್ಯ. ಎನ್ನ ಮುಂದೆ ಸಾಗದ ನಿನ್ನ ದೌರ್ಜನ್ಯ. ಎಲೈ ಬಂಡ, ನಮ್ಮ ತಂದೆಯ ನಿಜ ತತ್ವವನ್ನು ಹರಿಯದೆ ಏತಕ್ಕೆ ಹೋದ್ರುವೆ? ಕುಂತಿ ಅವರ ಪುತ್ರನಾಗಿ ಜನಿಸಿ ತತ್ಕಾಲದಲ್ಲಿ ಸೂತ ಪುತ್ರನಂತೆ ಇದ್ದ ಕಾಲಕ್ಕೆ ಬಳಿರ ಕ್ಷತ್ರಿಯ ಉದರದಲ್ಲಿ ಜನಿಸಿ ಸಿದ್ಧಾಂತದಿಂದ ಯುದ್ಧ ಮಾಡಬೇಕೆಂಬ ಕರ್ಣನ ಸುತ್ತ ವೀರನಾದನೆಂಬ ಮಸ್ತರ ಬುದ್ಧಿಯಿಂದ ಎಲೈ ಹದಮ, ಎಲೈ ಮೂರ್ಖ, ದೇವೇಂದ್ರನನ್ನು ದಾನವನ್ನು ಬೇಡಲು ನಮ್ಮ ತಂದೆಯಾದ ದಾನದ ಮಹಿಮೆಯಿಂದ ಈ ಬಂಧೂರಮಾದ ಅಂಬಿನಿಂದ ನಿನ್ನ ಖಂಡಿಸುವುದು ನೋಡು. ಬಂಡ ಆರಿಸಿಬಿಟ್ಟು ನೋಡಿ ನಿನ್ನ ಬಳಿರೇ ಎಲೈ ಕುಂತಿಯ ಪುತ್ರನೇ, ಸಾಮ್ರಾಜ್ಯ ಅದಮನೆ. ನಿಮ್ಮ ತಂದೆಯ ದಾನಮಂಗೈದು ಬಿರದ ಬಾಣವು ಭಕ್ತಿಯೊಳ ಮಗ ಭಕ್ತನಾಥ ಮೈರಥಜ ಪುತ್ರನಡಿಗೆ ಬಾರದಂತೆ ಮಧ್ಯ ಮಾರ್ಗದಲ್ಲಿ ಖಂಡಿಸಿರುವ ನೋಡ. ಮಾಧವ, ಇದೇನು ಪರಾಭವ? ಅದೇನು ಪಾರ್ಥ? ನಮ್ಮ ಯುದ್ಧದ ವೀರರಾದ ಋಷಿಕೇತು ಪ್ರದ್ಯುಮ್ನ ಬಬ್ರು ವಾಹನಾಳಿಗಳ ಸುತ್ತು ಸುಳುವೆ ಇಲ್ಲವಲ್ಲ? ಅಯ್ಯೋ ಅಯ್ಯೋ ನಾರಾಯಣ, ಫಲ್ಗುಣ, ನಮ್ಮ ಸೈನ್ಯವನ್ನು ಛಿದ್ರ ಮಾಡಿರುವ ತಾಮ್ರಧ್ವಜನಿಗೆ ನಿನ್ನ ಕರುಣವೇನಾದರೂ ಅನುಗ್ರಹಿಸಿರುವಿಯಾ? ಹೇ ಕಪಟ ನಾಟಕ ಸೂತ್ರಧಾರವ, ಇದೇನು ಪರಾಭವ? ಅದೇನು ಪಾರ್ಥ? ನಮ್ಮ ಯುದ್ಧದ ವೀರರಾದ ಋಷಿಕೇತು ಪ್ರದ್ಯುಮ್ನ ಬಬ್ರು ವಾಹನಾದಿಗಳ ಸದ್ದು ಸುಳುವೆ ಇಲ್ಲವಲ್ಲ? ಅಯ್ಯೋ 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 ನಾರಾಯಣ, ನಮ್ಮ ಸೈನ್ಯವನ್ನು ಛಿದ್ರ ಮಾಡಿರುವ ಆ ತಾಮ್ರಧ್ವಜನಿಗೆ ನಿನ್ನ ಕರುಣವೇನಾದರೂ ಅನುಗ್ರಹಿಸಿರುವಿಯಾ? ಹೇ ಕಪಟ ನಾಟಕ ಸೂತ್ರಧಾರಿ ವಿಜಯ, ನಿನ್ನ ಕಪಟ ಲೀಲೆಯು ಯಾರಿಗೆ ತಿಳಿಯದು? ಏಕೋಚಿತ ಮೈರಧ್ವಜನ ಪುತ್ರನ ಶತ್ರುಗಳ ಲೆಕ್ಕವಿಲ್ಲದ ನಮ್ಮ ವಿಕ್ರಮಾಂಕಿತರನ್ನು ಧ್ವಂಸ ಮಾಡಿದ ಪಾರ್ಥ, ಅವನೆಷ್ಟು, ಅವನ ಪರಾಕ್ರಮವೆಷ್ಟು? ಭಾರತ ವೀರನಾದ ನನಗೆ ಇಂಥ ಅಪಮಾನವೇ? ಅಹೋ ಕೃಷ್ಣ, ಫಲ್ಗುಣ, ಲೋಕದ ಗಂಡನಾದ ಕಲಿ ವಿಕ್ರಮಾಂಕಿತನೆಂದ ಸ್ವರ್ಗ ಸೋಪಾನವನ್ನು ಕಟ್ಟಿದ ನನಗೆ ಬಳಿರ ತಾಮ್ರಧ್ವಜನ ಮಂಕುತನವೆಂಬ ಬೆಂಕಮ ಮುರಿದೂರನ ಬೇರೆಯನ್ನು ಒಡೆದು ಪಡೆಯದಿದ್ದರೆ ಕಾಲ್ಪೆಂಡ ಎಂದರಿಸಿ ಗಾಂಡೀವಿ ಎಂಬ ಹೆಸರಿದ್ದು ಸಾರ್ಥಕವೇನು? ಮೈರಧ್ವಜ, ಮೈರಧ್ವಜ ರೆಡಿ ಇರಬೇಕು. ಓ ಕೃಷ್ಣ, ಫಲ್ಗುಣ, ನೀನು ಆ ತಾಮ್ರಧ್ವಜನ ಪಕ್ಷ ವಹಿಸಿದಂತೆ ಕಾಣುತ್ತದೆ. ನೆಪ ಮಾತ್ರಕ್ಕೆ ಪಾಂಡವರ ಪಕ್ಷ ವಹಿಸಿರುವಿ. ಏ ಪಕ್ಷಿವಾಹನ, ಏ ಶ್ವೇತವಾಹನ, ಇಲ್ಲವಾದರೆ ಇಂಥ ಕ್ಷುದ್ರನಿಗೆ ಶೌರ್ಯದ್ರೇಕವು ಹೇಗೆ ಬಂತು? ಸಾಕು ಮಾಡು ನಿನ್ನ ಕಪಟ ನಾಟಕವ. ಆ ತಾಮ್ರಧ್ವಜನಿಗೆ ತೋರಿಸುವನಯ್ಯ ಈ ಅರ್ಜುನನ ಭುಜಬಲ ಪರಾಕ್ರಮವ. ಪಾಂಡವೋತ್ತಮ, ದೇವೋತ್ತಮ, ಹಾಗಾದರೆ ಹೇಳುವನು ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು ಕೃಷ್ಣ. ವಿಜಯ ನಿನ್ನ ನೀರಿಸುವೆಯ, ವಿಜಯ
ದೇವೋತ್ತಮ ಅಹೋ ದೇವೋತ್ತಮ, ವ್ಯರ್ಥವಾಗಿ ಎನ್ನನ್ನು ದಂಡಿಸುವೆ ಏತಕ್ಕೆ? ನಮ್ಮ ಯುದ್ಧದ ವೀರರಿಗೆ ಪರಾಭವವಾಯ್ತಲ್ಲ ಕೃಷ್ಣ. ನಾನು ಪಾಂಡವರ ಪಕ್ಷಕ್ಕೆ ವಂಚಕನೆಂದು ನನ್ನ ಮೇಲೆ ಕಂಚು ಮಿಂಚುಗಳು ಎಣಿಸಿಮೆಯ? ತಾಮ್ರಧ್ವಜನು ತನ್ನ ಪಂಚದ ಸೋಪಾನವೇರಿ ಮುಕ್ತಿ ಮಾರ್ಗವನ್ನು ಸೇರಲು ಅದು ನಿನಗೆ ಸಹಿಸಲಾಗದೆ ಪಾರ್ಥ. ಜಗತ್ಕರ್ತ, ಈಗ ಯಾರು ಮಾಡುವುದೇನು? ಲೋಕದಲ್ಲಿ ತಮಗಿಂತ ಮಿಂಚಿದವರು ಯಾರು ಇಲ್ಲವೆಂದು ಗರ್ವ ಪಡಬಾರದು. ಎಲೈ ಅರ್ಜುನ, ಜನಾರ್ದನ, ಈಗ ಯಾರು ಮಾಡುವುದೇನು? ನಿಮ್ಮ ಕೈಲಾಗದೆ ಅನ್ಯರಲ್ಲಿ ಗೋಳೈಕೊಳ್ಳುವುದು ಉತ್ತರವಲ್ಲ. ನಿನ್ನಂತ ವೀರಾದಿ ವೀರನು ಈ ಪರಿ ಮಾತನಾಡಿದರೆ ಇನ್ನು ಸಾಮಾನ್ಯ ಜನರು ಎಷ್ಟು ದೂರ ಮಾಡಬೇಕು ಪಾರ್ಥ? ನೀನು ಮಾತನಾಡುವುದೇ ವ್ಯರ್ಥ. ಆಹೋ ಮುರಹರೇ, ಫಲ್ಗುಣ, ನಮ್ಮ ಯುದ್ಧದ ವೀರರ ಪರಾಭವದ ಆವೇಶದ ನಿನ್ನ ಈ ಪರಿ ಮಾತನಾಡಿದನು. ಅಹೋ ಮಾವ, ಫಲ್ಗುಣ, ಇನ್ನು ತಾಮ್ರಧ್ವಜನೊಡನೆ ಕುದುರೆಯನ್ನು ಬಿಡಿಸಿಕೊಂಡು ಹೋಗಿ ನಮ್ಮ ಯಾಗವನ್ನು ಪೂರ್ತಿಗೊಳಿಸುವ ಭಾರವೂ ನಮ್ಮದೇ. ಅಹೋ ಕೃಷ್ಣ, ವಿಜಯ, ವೃಥ ಚಿಂತಿಸಿದೊಡ ಬಂದ ಭಾಗ್ಯವೇನಿದೆ? ಬಳಿರ ಮಹಾರಥಿಕರಂ ಗತಿ ಗಳಿಸಿದ ನಾನು ಪೂರ್ವ ಮಾಹಿಪತಿಗೆ ಪ್ರೀತಿಗೊಳ್ಳುವ ಎನ್ನ ಪರಾಕ್ರಮವನ್ನು ಅರಿಯದೆ ಬಳಿರ ವಿಸ್ತೃತ ಸ್ವರೂಪಿ ತಾಮ್ರಕೇತುವೆಂಬ ಪಶುವಿಗೇನು ಗೊತ್ತು ಈ ಪುರುಷ ಸಿಂಹನ ಅಸಿಮ ಬಲ? ಎಮ್ಮಿಳೆ ಬಬ್ರು ವಾಹನರಿಗಿಂತ ಇವನೇನು ಹೆಚ್ಚಿನವನಲ್ಲ. ಗುಡಿಸಿ ಕಡು ಬರದ ಚಾಪಮ್ಮಂಪಿಡಿದ ತಾಮ್ರ ಪಡೆಗೆ ಸಿಡಿಲೆರಗಿಸಿದಂತೆ ಎನ್ನ ಶಸ್ತ್ರಾಸ್ತ್ರಗಳನ್ನು ಹೂಡಿ ಹೊಡೆಯವನು. ಕಡು ಮೂರ್ಖನಾದ ತಾಮ್ರಧ್ವಜನ ತಲೆ ಕಳೆದು ಕಡೆಯುವನು. ಜಲಜಾಕ್ಷನೇ, ಬಿಡುಬಿಡು ರಥವನ್ನು ಬೇಗನೆ. ಧನಂಜಯ, ಧನುಜಾರಿಯೇ, ಯಾತಕ್ಕೆ ಎನ್ನ ಮೇಲೆ ಸಂಶಯ? ನಮ್ಮ ಯುದ್ಧದ ಅಪಜಯವಾಯ್ತಲ್ಲ ಕೃಷ್ಣ. ನಿನಗೆ ಅಪಜಯವಾದರೆ ಎನಗೂ ಅಪಜಯವೇ. ನಾನು ಧರ್ಮರಾಯನ ಅಶ್ವಮೇಧ ಯಾಗವು ಪೂರ್ತಿಗೊಳಿಸುವ ಪರ್ಯಾಂತರವೂ ನಾನು ಬಿಡುವುದಿಲ್ಲ. ಇನ್ನೂ ರಥವು ಸಿದ್ಧವಾಗಿದೆ. ನಿನ್ನ ಅಗಾಧವಾದ ಬಿಲ್ಲು ಬತ್ತಳಿಕೆಯೆಲ್ಲ ಸಿದ್ಧವಾಗಿರಲಿ. ಆ ತಾಮ್ರಧ್ವಜನಲ್ಲಿ ಯುದ್ಧ ಮಾಡಲಿಕ್ಕೆ ನಾವಿರುವರು ಕೂಡಿ ಹೋಗೋಣ ಪಾರ್ಥ. ತಾಮ್ರಧ್ವಜನಲ್ಲಿ ತೋರಿಸು ನಿನ್ನ ಸಾಮರ್ಥ್ಯ. ಕೃಷ್ಣ, ನಿನ್ನಿಷ್ಟದಂತೆ ಹೋಗೋಣ. ಮುದುಕೈತ ಬರುವಂತನ ಎದುರು ಧರಣ ಮೈರ ಧ್ವಜ